ಗೈಸ್, ನಾನಿವತ್ತು ಗುಂಡ್ಲುಪೇಟೆಯಲ್ಲಿದ್ದೀನಿ. ಗುಂಡ್ಲುಪೇಟೆಯಲ್ಲಿ ಮಾನ್ಸೂನಲ್ಲಿ ಒಂದು ವಿಸ್ಮರೈಸ್ ಪ್ಲೇಸ್ ಅಂದರೆ ಆನ್ ದಿ ವೇ ರೋಡಲ್ಲೇ ಈ ಥರ ಇರುತ್ತೆ. ಸೂರ್ಯಕಾಂತಿ ಹೂ, ಸನ್ಫ್ಲವರ್ ಎಲ್ಲ ಮಾನ್ಸೂನಲ್ಲೂ ಈ ರೋಡಲ್ಲಿ ಹೋಗೋರಂತೂ ಭಾರಿ ಖುಷಿ ಪಡ್ತಾರೆ. ಯಾಕೆಂದರೆ ಇಷ್ಟು ಚೆನ್ನಾಗಿ ಕಾಣ್ತಾ ಇರ್ತದೆ ರೋಡಲ್ಲೇ ಸೂರ್ಯಕಾಂತಿ. ಎಷ್ಟು ಜನ ಬರ್ತಾರೆ ಅಂದರೆ ಫೋಟೋ ತೊಗೊಳೋದಕ್ಕೆ. ಸಖತ್ತಾಗಿದೆ ಎಲ್ಲ ನೋಡಿ, ಬರ್ತಾರೆ. ಬಟ್ ಯಾವುದೇ ರೀತಿಯಾದ ಇವರಿಗೆ ಹಾನಿ ಮಾಡಬೇಡಿ. ಗಿಡ ತುಣಿಯೋದಾಗಲಿ, ಗಿಡ ಕೀಳೋದಾಗಲಿ, ಹೂ ಕೀಳೋದಾಗಲಿ ಆ ಥರ ಎಲ್ಲ ತೊಂದರೆ ಕೊಡಬಾರ್ದು ಪಾಪ ಓನರ್ಗಳಿಗೆ. ಹಂಗಾದರೆ ಚಂದ. ಎಷ್ಟು ಚೆನ್ನಾಗಿದೆ ನೋಡಿ. ಈ ಗುಂಡ್ಲುಪೇಟೆ ಹೋಗೋರು ಯಾರೇ ಇದ್ದರೂ ದಯವಿಟ್ಟು ಬನ್ನಿ, ನೋಡಿ, ಫೋಟೋ ತಗೊಳ್ಳಿ, ಖುಷಿ ಪಡ್ಬಿಟ್ಟು ಹೋಗಿ. ತೋರಿಸ್ತೀನಿ ಇಲ್ಲಿಗೆ ಹೇಗಿದೆ ಅಂತ. ಗೈಸ್, ಈ ಜಾಗದ ಓನರ್ ಇವರೇ. ಅಣ್ಣ, ಏನು ನಿಮ್ಮ ಹೆಸರು? ನಮ್ಮ ಒಣಕಾರ್ ನಾಯಕ. ಉಳ್ಕರ್ ನಾಯಕ ಅಂತನಾ? ಒಣಕಾರ್ ನಾಯಕ ಅವರು ಇವರೇ ಈ ಜಾಗದ ಓನರು. ಸೂರ್ಯಕಾಂತಿ ಬೆಳೆದಿರೋ ಓನರ್ ಇವರು. ಅಣ್ಣ, ಎಷ್ಟು ಎಕರೆ ಬೆಳೆದಿದ್ದೀರಿ? ನಾವು 1 ಎಕರೆ ಬೆಳೆದಿದ್ದೀವಿ. 1 ಎಕರೆ. ಏನು ಆದಾಯ ಬರ್ತದೆ ಅಣ್ಣ? ಇದು ಯಾವ ಥರ ಬೆಳೆಯೋದು, ಹೆಂಗೆ, ಏನು ಇದು ಯಾವ ಥರ ಮಾರೋದು? ಕಾಳು ಬಂದಾಗ ಸರ್, ಕಾಳು ಬರ್ಬೇಕು. ಅದು 3 ತಿಂಗಳೊಳಗೆ ಬತ್ತ. 4 ತಿಂಗಳು ಬೇಕು ನೋಡಿ. 4 ತಿಂಗಳು 4 ತಿಂಗಳು ಬೈಬೇಕು. 4 ತಿಂಗಳು ಕಟ್ಟಿಗೆ ಆಯ್ತಾ ಅಲ್ಲಿ ಏನು ರೈಟ್ ಬೀಳುತ್ತೆ ಅದು ಕೊಡ್ಬೇಕು. ಆ ರೈಟಲ್ಲಿ 5,000 ಅಂತ 4 ತಿಂಗಳು ಬೆಳೀತದೆ. 4 ತಿಂಗಳು ಕಟ್ಟಾಗುತ್ತೆ. ಹೂವು ಎಷ್ಟು ದಿನ ಗಂಟೆ ಇರ್ತದೆ ಇದು? ಎಷ್ಟು? ಇನ್ನು 2 ತಿಂಗಳವರೆಗೆ ಇರುತ್ತೆ. 2 ತಿಂಗಳು. ಅದು ದೊಡ್ಡದಾಯ್ತು ಆಯ್ತಾ ಹೂವೆಲ್ಲ ಮರೆತು ಅದು ಕಾಳಾಗಿ ಆಮೇಲೆ ಹಣ್ಣು ಆಗ್ಬೇಕು. ಅದು ಇದು ಇದರಿಂದ ಎಣ್ಣೆ ತೆಗಿತಾರಲ್ಲ, ಹೆಂಗೆ ಅದು? ಮಿಷಿನಲ್ಲಿ. ನೀವು ಬರೀ ಬೀಜ ಸೇಲ್ ಮಾಡೋದು ಅಷ್ಟೇ ಅವ್ರಿಗೆ ಮಾರ್ಕೊಳ್ಳೋದು. ಎಷ್ಟು ಮೂಟೆ ಆಯ್ತದಣ್ಣ? ಅದು ಇಳುವರಿ ಬಂದಾಗ ತಟ್ಟ ಬಂದಾಗ ನೋಡಿ 1 ಎಕರೆಗೆ 5 ಕ್ವಿಂಟಲು 4 ಕ್ವಿಂಟಲು. ಈಗ ಮಳೆ ಇಲ್ವಲ್ಲ, 2.5 ಕ್ವಿಂಟಲು ಅದರೊಳಗೆ ಬತ್ತ. ನೀರಾವರಿ ಇದ್ದೀರಾ 10 ಕ್ವಿಂಟಲ್ ಕಡಿಬೋದು. 1 ಎಕರೆಗೆ 10-15 ಕ್ವಿಂಟಲ್ ಕಡಿಕೋಬೋದು. ಗುಂಡ್ಲುಪೇಟೆಗೆ ಯಾರೇ ಬಂದರೂ ಮಿಸ್ ಮಾಡಿದೆ ಈ ಸನ್ಫ್ಲವರ್ ಜೊತೆ ಫೋಟೋ ತೊಗೊಳ್ಳೋದು ಮಿಸ್ ಮಾಡಬೇಡಿ. ಒಣಕಾರ್ ನಾಯಕ್ ಅವರು ತುಂಬ ಹಂಬಲ್ ಪರ್ಸನು, ಒಳ್ಳೆ ವ್ಯಕ್ತಿ. ಯಾವುದೇ ರೀತಿಯಾದ ಎಕ್ಸ್ಟ್ರಾ ಚಾರ್ಜಸ್ ಮಾಡಲ್ಲ. ಏನಿದೆ ನಿಮ್ಮ ಕೈಲಾದಷ್ಟು ಕೊಟ್ಬಿಟ್ಟು ಪಾಪ ಇವ್ರಿಗೂ ಸಹಾಯ ಮಾಡಿ ಅಲ್ವಾ ಅಣ್ಣ? ಅಷ್ಟೇ ಕೊಡಬೇಕು, ಇಷ್ಟೇ ಕೊಡ್ಬೋದು ಏನಿಲ್ಲ ತಾನೆ? ಹೇಳೋಣ, ನಿಮ್ಮ ಮನಸ್ಸಿಗೆ ಏನಾದ್ರು ಇದ್ರೆ ಹೇಳ್ಬಿಡಿ ಅಣ್ಣ.
ನಾನು ಹೇಳಪ್ಪ ಏನಾದ್ರು ಹೇಳಿ, ನನಗೇನೋ ಬಂದವರು ಹಿಂಗೆ ಕೊಡಬೇಕು, ಗಿಡಕ್ಕೆ ಹಾಳು ಮಾಡಬಾರ್ದು, ಗಿಡ ಹೂವು ಕೀಳಬಾರ್ದು, ಏನೂ ಮಾಡಬಾರ್ದು, ಬಂದರೆ ಫೋಟೋ ತಗೊಳ್ಳಿ.